ಸೆರೆ ಬಂದ ಊರಲಿ ಸೆರೆ ಸಿಕ್ಕ ಮೂಕರ ಕಂಡ ಕನಸಿ ಕಣ್ಣ ಹಂಗಿಸಿದೆ ನೆತ್ತರು ಹರಿದರು ನೆಮ್ಮದಿ ಕಾಣದ ಭಯವ ನೀಗುವ ಕೈ ಬೇಕಾಗಿದೆ ಕಾಣದ ದೇವರನು ನಿನ್ನಲಿ ಕಂಡಿರುವೆ ನೀನೇ ಭರವಸೆಯು ನಾಳೆಗೆ ತಂದ ನೀನಾನೆ ತಾನೆ ನನ್ನಾರೋತ್ತಾನೆ ನಾನೇ ಇವತ್ತು ನೆರೆ ಸಂತ್ರಸ್ತರಿಗೆ ದೇಣಿಗೆ ಸಂಗ್ರಹ ಮಾಡ್ತಾ ಇದ್ದ ಯಾಕೆ ಮನ್ಸು ಬಂತು ತಮ್ಗೆ ಅಂತ ನಾವು ನಮ್ಮ ಕರ್ನಾಟಕದಲ್ಲಿ ಸುಮಾರು 16 ಜಿಲ್ಲೆಗಳಲ್ಲಿ ಮಳೆ ಬಂದು ನೆರೆ ಪರಿಸ್ಥಿತಿ ಉಂಟಾಗಿದೆ ನಾವು ಹಿಂದೆ ಕೂಡ ನಮ್ಮ ಕೊಡಗು ಮತ್ತು ಕೇರಳದಲ್ಲಿ ಮಳೆ ಹೆಚ್ಚಾಗಿ ಹಲವಾರು ಪ್ರದೇಶಗಳನ್ನ ಕೊಚ್ಚಿಕೊಂಡೋಗಿತ್ತು ಗುಡ್ಡ ಕುಸಿತಗಳಾಗಿತ್ತು ಅದೇ ರೀ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ನಮ್ಮದೇ ಕರ್ನಾಟಕದ ನಮ್ಮದೇ ಜಿಲ್ಲೆ ನಮ್ಮ ರಾಜ್ಯದ ಜನಗಳು ಇವತ್ತು ಸಂಕಷ್ಟದಲ್ಲಿದ್ದಾರೆ ಅವರಿಗೆ ಮನೆ ಕಳ್ಕೊಂಡಿದ್ದಾರೆ ತಿನ್ನೋದಕ್ಕೆ ಊಟ ಇಲ್ಲ ಕುಡಿಯೋದಕ್ಕೆ ನೀರಿಲ್ಲ ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಇಲ್ಲ ಇವತ್ತು ಶಾಲಾ ಮಕ್ಕಳಿಗೆ ಇವತ್ತು ಬುಕ್ಗಳು ಹಾಳಾಗಿದೆ ನೋಟ್ಬುಕ್ ಹಾಳಾಗಿದೆ ಬ್ಯಾಗ್ಗಳು ಸಿಗ್ತಾ ಇಲ್ಲ ಅಂಥವ್ರಿಗೆಲ್ಲ ನಮ್ಮ ಪಂಚಾಯಿತಿಯಿಂದ ವತಿಯಿಂದ ಇವತ್ತು ದೇಣಿಗೆ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಇವತ್ತು ಜನಗಳು ಕೂಡ ಉತ್ತಮವಾದ ರೆಸ್ಪಾನ್ಸನ್ನು ನೀಡಿ ಇವತ್ತು ಜನಗಳು ತಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡ್ತಾ ಇದ್ದಾರೆ ಏನು ನಮ್ಮ ಇದೇ ಅಲ್ದಿರ ನಮ್ಮ ಸದಸ್ಯರು ಕೂಡ ತಮ್ಮ ಗೌರವಧನವನ್ನು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಒಂದು ದಿನದ ವೇತನವನ್ನು ಕೂಡ ಕೊಡ್ತಾ ಇದ್ದಾರೆ ಇದರಿಂದ ನಮ್ಮ ಪಂಚಾಯಿತಿ ವತಿಯಿಂದ ನಮ್ಮ ಆದಷ್ಟು ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಆಮೇಲೆ ಏನು ಸಂತಸು ಇದ್ದಾರೆ ಅವರಿಗೆ ಒಂದು ನೆರವಾಗ ಆಗುತ್ತೆ ಅಂತ ನಾನಂತೂ ಭಾವಿಸಿದ್ದೆ ಬೇರೆಯವ್ರಿಗೆ ದಾನಿಗಳಿಗೆ ಮತ್ತು ಜನರಿಗೆ ಏನು ಹೇಳಕ್ಕೆ ಬಯಸ ದಾನ ಮಾಡೋದು ಹೇಳ್ತೀರಾ ಅಂತ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಜನ ದಕ್ಷಿಣ ಕನ್ನಡದ ಜನ ತುಂಬ ಸಂಕಷ್ಟದಲ್ಲಿದ್ದಾರೆ ಅವರ ಸಹಾಯಕ್ಕೆ ನಾವು ನಿಲ್ಲಬೇಕು ನಿಂತು ನಾವು ಅವರಿಗೆ ನಾವಿದ್ದೀವಿ ಅನ್ನೋ ಒಂದು ಧೈರ್ಯವನ್ನು ತುಂಬಬೇಕು ತುಂಬಿ ಅವರು ಕೂಡ ನಮ್ಮ ಅಣ್ಣನ ತಮ್ಮಂದಿರೇ ಅವರು ಕೂಡ ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಅವರಿಗೆ ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಾವು ನಿಲ್ಲಬೇಕು ನಮ್ಮ ಕೈಯಲ್ಲಾದಂಥ ಸಹಾಯ ಮಾಡಬೇಕು ಅಂತ ನಾನು ಎಲ್ಲ ಜನಗಳಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ ಯನ್ನಾಗರ ಗ್ರಾಮ ಪಂಚಾಯತಿ ವತಿಯಿಂದ ಉತ್ತರ ಕರ್ನಾಟಕದಲ್ಲಿ ಏನು ಪ್ರವಾಹ ಬಂದಿದೆ ಆ ಒಂದು ಸಂತ್ರಸ್ತರಿಗೆ ದೇಣಿಗೆಯನ್ನು ಸಂಗ್ರಹಣೆ ಮಾಡುವಂಥ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ ಇದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಆದಂಥ ನಿರ್ಣಯದ ಮೇರೆಗೆ ಇವತ್ತೆಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಸೇರಿ ಇವತ್ತು ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ದೇಣಿಗೆಯನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ ಏನು ಈ ಒಂದು ಮೊತ್ತ ಬರುತ್ತೋ ಅದನ್ನು ಮುಂದೆ ಚರ್ಚೆ ಮಾಡಿ ಶಾಲಾ ಮಕ್ಕಳಿಗೆ ಅನುಕೂಲ ಆಗೋ ಥರ ಎಲ್ಲಿ ಪ್ರವಾಹ ಬಂದಿದೆ ಆ ಒಂದು ಭಾಗದ ಶಾಲಾ ಮಕ್ಕಳಿಗೆ ಅನುಕೂಲ ಆಗೋ ಥರ ನಾವೇನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಈ ಎಲ್ಲ ಒಂದು ಏನು ಜನ ನಮಗೆ ಕೊಟ್ಟಿದ್ದಾರೆ ನಮ್ಮ ನಂಬಿಕೆ ಇಟ್ಟು ಅದು ಸದುಪಯೋಗ ಆಗೋ ಥರ ನಾವು ಪ್ರಯತ್ನ ಪಡ್ತೀವಿ ಮತ್ತು ಎಲ್ಲರೂ ಯಾರು ಸಹಾಯ ಮಾಡಿದ್ದಾರೆ ಯಾರ್ಯಾರು ತಮ್ಮ ಒಂದು ತನು ಮನ ಧನ ಎಲ್ಲನೂ ಕೊಟ್ಟಿದ್ದಾರೆ ಅವ್ರಿಗೆಲ್ರಿಗೂ ಗ್ರಾಮ ಪಂಚಾಯತಿ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ ಏನು ಇವತ್ತು ಉತ್ತರ ಕರ್ನಾಟಕದಲ್ಲಿ ನೆರೆಯಾವಳಿ ಇರೋದ್ರಿಂದ ಇವತ್ತು ನಮ್ಮ ಯನ್ನಾಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಆರ್ ಕೆ ಕೇಶವರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು 8 ಗ್ರಾಮಗಳಲ್ಲಿ ದೇಣಿಗೆ ಸಂಗ್ರಹವನ್ನು ಮಾಡ್ತಾ ಇದ್ದೇವೆ ಈ ದೇಣಿಗೆ ಸಂಗ್ರಹವನ್ನು ಮಾಡಲಿಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಹಾಗೂ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೂ ಯನ್ನಾಗರ ಗ್ರಾಮ ಪಂಚಾಯಿತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ
ಈಗೇನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಾಲಾ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆನೇ ಕುಂಠಿತ ಆಗಿದೆ. ಈ ಶಿಕ್ಷಣ ಏನೇ ಇಲ್ದಂಗೆ ಆಗಿಬಿಟ್ಟಿದೆ ನೆರೆ ಅವಳಿಯಿಂದ. ಅವ್ರಿಗೆ ಒಳ್ಳೆಯ ಶಿಕ್ಷಣಕ್ಕೆ ಏನು ಬೇಕಾಗಿದೆಯೋ ಪಠ್ಯಪುಸ್ತಕಗಳಾಗಲಿ ಬ್ಯಾಗ್ ಆಗಲಿ ಈ ಪಠ್ಯ ಸಲಕರಣೆಗಳಾಗಿ ನೀಡಲು ನಮ್ಮ ಎನ್ನಗರ್ ಪಂಚಾಯಿತಿಯಿಂದ ನಿರ್ಧರಿಸಲಾಗಿದೆ. ಅವ್ರಿಗೆ ಇದನ್ನು ತಲುಪಿಸುವ ಪ್ರಯತ್ನ ನಮ್ಮಿಂದ ಆಗ್ತಿದೆ ಅಂತ ಹೇಳಿ